ನನ್ನ ಮಗ ನೋಡಿಕೊಳ್ಳಲು ನನಗೆ ಅಸಹ್ಯವಾಗುತ್ತದೆ. ಅಂಕಿತಾ, ನನ್ನನ್ನು ಜೈಲಿಗೆ ಕಳಿಸಿ ನಿನ್ನನ್ನು ಅನುಭವಿಸದಿದ್ದರೆ ನನ್ನ ಹೆಸರು ಕರುನಾಡ ಭೂಪ ಜೈ ರಾಜನೇ ಅಲ್ಲ. ವಿಕಾರವನ್ನು ತೆಗೆಯುವುದಿಲ್ಲ ಕಣ. ನಿನ್ನಿಂದಲೇ ಜೈಲು ಶಿಕ್ಷೆ ಅನುಭವಿಸಿ ಬಂದಿರುವ ನಾನು ಈ ಕ್ಷಣದಿಂದ ಗುರಿ ಈ ನಿನ್ನ ಸೌಂದರ್ಯದ ಮೇಲೆ. ಕಣ್ಣಿಟ್ಟ ಹೆಣ್ಣನ್ನು ಬಿಟ್ಟವನಲ್ಲ ಕಣೆ ಈ ಜೈರಾಜ್. ಮಲ್ಲಿಗೆ ಮಂಟಪದಲ್ಲಿ ಮೆರೆಯುತ್ತಿರುವ ನಿನ್ನನ್ನು ಮಲ್ಲಿಗೆ ಪರಿಮಳ ತುಂಬಿದೆ ಈ ನಿನ್ನ ಅಂದವನ್ನು ಮುಟ್ಟಿ ಮುದ್ದಾಡದೆ ಬಿಡಲಾರೆ. ಅಂಕಿತಾ, ನೀನು ಗುಲಾಬಿ ಅಂತ ಗಿಡದಲ್ಲಿದ್ದರು, ಅಕ್ಕಿ ಅಂತ ಆಕಾಶದಲ್ಲಿದ್ದರು, ನಿನ್ನನ್ನು ಬೇಟೆ ಆಡುವ ಬೇಟೆಗಾರ ಈ ಊರಿಗೆ ಬಂದಿದ್ದಾನೆ ಕಡೆ. ಪ್ರಾಣಧೀರನಂತೆ ಮೆರೆಯುವ ನನ್ನನ್ನು ನಾ ಮರ್ದ ಎಂದು ಹೊಗಳಿದ ನೀನು ನಡು ಬೀದಿಯಲ್ಲಿ ನಿಲ್ಲಿಸಿ ಬೆತ್ತಲೆ ಚಿತ್ತಾರ ಮಾಡಿಸಿ ಮೆರವಣಿಗೆ ಮಾಡದೆ ಹೋದರೆ ನನ್ನ ಹೆಸರು ಕರುನಾಡ ಭೂಪ ಜೈ ರಾಜನೇ ಅಲ್ಲ. ಅಂಕಿತಾ, ಜಗ ಮಗಿಸುವ ತಾರೆಗಳ ಲೋಕದಲ್ಲಿ ಮೆರೆದಾಡು, ಮಿನುಗುವ ನಕ್ಷತ್ರದಂತೆ ಮೆರೆದಾಡು. ನಾನಿನ್ನು ಬಂದಿರುವೆ ನಿನಗೆ ಫಲ ಬೀಸುವ ನಾಯಕನಾಗಿ. ಪ್ರತಿದಿನ ಹೆಣ್ಣಿನ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆದಾಡುತ್ತಿದ್ದ ನನ್ನನ್ನು ನಮ್ಮ ತಾಯಿಂದ ಪೊಗಳಿದ ನೀನು ನಡು ಬೀದಿಯಲ್ಲಿ ನಿಲ್ಲಿಸಿ ಚಿತ್ತಾರ ಮೂಡಿಸಿ ಮೆರವಣಿಗೆ ಮಾಡದೆ ಹೋದರೆ ಕರುನಾಡ ಭೂಪ ಜೈ ರಾಜನೇ ಅಲ್ಲ. ಅಂಕಿತಾ, ನಾನ್ಯಾರು? ಜೈರಾಜ್, ಸೇಡಿಟ್ಟ ಸಿಂಹದ ಮರಿ ಈ ಜೈರಾಜ್. ರವಿ ಚೆಲ್ಲಿದ ರಂಗೋಲಿಯ ಮೈ ಬಣ್ಣದ ಚೆಲುವೆ, ನಾನು ನಿನ್ನನ್ನು ಪಡೆಯುತ್ತೇನೆ. ಪಿಂಕದ ಹೆಣ್ಣುಗಳಿಗೆ ಬಣ್ಣದ ಮಾತುಗಳಾಡಿ ಮರಳು ಮಾಡುವ ಮಾಯಕಾರನಿಗೆ ನೀ ಮರಳಾಗಲೇಬೇಕ. ಕರುಣೆ ತೋಡಲು ನಾನು ಕರನಲ್ಲ, ಯುದ್ಧ ಮಾಡಲು ನಾ ಅರ್ಜುನನಲ್ಲ,
ಶಕುನಿಯ ಕುತಂತ್ರದ ಪರಮಯದ ಶಕುನಿ ಈ ಜಯರಾಜ್ ಅಕ್ಕಿ ಆಕಾಶದಲ್ಲಿ ಹಾರಲೇಬೇಕ, ಹೆಣ್ಣು ಮನೆ ಬಿಟ್ಟು ಬರಲೇಬೇಕ, ನನ್ನಂತವನಿಗೆ ನೀನು ಸಿಗಲೇಬೇಕ. ಅಯ್ಯಯ್ಯೋ ಸೌಕರ್ಯ ಏನಿದಿ ಮಾತಾರ. ನಾನ್ ನಿಮ್ಮ ನೋಡಿ ಭಿಕ್ಷುಕ ಅನ್ಕೊಂಡೆ, ನೀನ್ ನೋಡಿದ್ರೆ ನಮ್ ದಣಿಗಳು ಶಿವ ಶಿವ ಹೇಗಿದ್ದವ್ರು ಹೇಗಾಗಿದಿರಲ್ಲ. ಏಯ್ ಬದ್ಮಾಶ್, ನನ್ನ ಮನೆಯಲ್ಲಿ ಕುಳು ತಿಂದು ನನ್ನನ್ನೇ ಭಿಕ್ಷುಕ ಎಂದು ಹೊಗಳಿವೆ. ಬದ್ಮಾಶ್, ದಯವಿಟ್ಟು ನಮ್ ಜೈಬಿಡ್ರಿ ಸೌಕರ್ಯ, ಮತ್ಯಾವತ್ತೋ ಈ ರೀತಿ ತಪ್ಪು ಮಾಡಂಗಿಲ್ಲ. ನಿಮ್ಮ ಕಾಲಿಗೆ ಬೇಡಿ ನಾನು ಜೈಬಿಡ್ರಿ ಸೌಕರ್ಯ. ಆಯ್ತು ರಾಮು, ಕ್ಷಮಿಸಿದ್ದೀನಿ. ನನ್ನನ್ನು ಈ ರೀತಿಗೆ ತಂದವಳು ಈಗ ಹೇಗಿದ್ದಾಳೆ, ಏನು ಮಾಡುತ್ತಿದ್ದಾಳೆ? ಇನ್ನೂ ಮದುವೆ ಆಗಿಲ್ಲ ಸೌಕರ್ಯ, ಆದ್ರೆ ಅವಳಿಗೆ ಒಬ್ಬ ಲವರ್ ಇದ್ದಾನೆ. ಅದೇ ಅದಕ್ಕೆ ಸ್ವಲ್ಪ ಕೊಪ್ಪಿನಿಂದ ಮೇರೆ ಕತ್ತಿದ ನೋಡ್ರಿ ಸೌಕರ್ಯ. ನನ್ನನ್ನು ಜೈಲಿಗೆ ಕಳಿಸಿದ ಅವಳು ಸುಖದ ಪ್ರೀತಿಯಲ್ಲಿ ಇನ್ನೊಬ್ಬನ ಜೊತೆ ಪ್ರೀತಿಯಲ್ಲಿ ಮೆರೆಯುತ್ತಿರುವವಳೆ. ಅವಳನ್ನು ರಾಮ, ಅವಳನ್ನು ಕರೆದಿರಿಸೋಣ, ನಡೆಯ. ನೀವು ಮನೆಗೆ ನೋಡಿ, ನನಗೆ ಸ್ವಲ್ಪ ತೋಟದ ಕಡೆ ಕೆಲಸ ಇದೆ, ನಾನು ಬರ್ತೇನೆ. ಬೇಗ ಬಾ, ಬಹಳ ದಿನಗಳಾದವು. ನಾಟಿ ಕೋಳಿ ಸಾರು ಮುದ್ದೆ ತಿಂದು ಬಹಳ ವರ್ಷವಾಯಿತು. ಓರು ಮಜಾ ಮಾಡೋಣ, ಬೇಗ ಬಾ. ಬರಲಿಲ್ಲ, ಎಲ್ಲ ಹೋಗಿ ನನ್ನಲ್ಲಿ. ಇವತ್ತ ನಮ್ ಸೌಕೂರ ಬೇರೆ ಬಂದಿರಲ್ಲ, ಲಗುನ ಬೇ ಅಂತ ಬೇರೆ ಕಸಿವಿ, ಎಲ್ಲ ಹೋಗಿರ ನನ್ನಲ್ಲಿ. ಒಬ್ಬೊಬ್ಬರೇ ಒದರ್ಕೊಂಡು ಸಾಯಕತ್ತೀವಲ್ಲ. ನಾನು ಎಲ್ಲೂ ಹೋಗಿಲ್ಲಪ್ಪ, ಇಲ್ಲಿ ಅದರ
ಇಲ್ಲಿ ನೋಡಿದ್ರೆ ಎಲ್ಲ ಬರೀ ಕರ್ರಾಗಿದ್ದಾವೆ, ಯಾವ ಬೆಳ್ಳಗ ಇಲ್ಲ ನೋಡು. ಅದು ನಮ್ಮ ಸಾವುಕಾರ ತೋಟದಕ್ಕೆ ಅವ್ರ ಮನೆಗೆ ಹೋಗಿದ್ದಿ. ಇಲ್ಲಿ ನೋಡಿದ್ರೆ ಯಾವ ಹುಡುಗರು ಒಂದು ಛಲ ಇಲ್ಲ, ಎಂತದೂ ಇಲ್ಲ. ನೀನೇ ಇವತ್ತು ಇಲ್ಲಿ ಹುಡ್ಕೊಂಡು ಏನ್ ಸಮಾಚಾರ? ಬರ್ಬೇಕಲ್ಲ ಮತ್ತೆ, ಬೇಕಾದವ್ರನ್ನ ಹುಡುಗತ್ ಬರಲೇಬೇಕು. ಅದು ಏನ್ ಮಾಡೋಣ, ನಮ್ಮ ಗ್ರಹಚಾರ ನೋಡಲೆ. ಅಲ್ಲ ಅದೆಲ್ಲ ಹಾಳಾಗೋಗ್ಲಿ ಬಿಡು. ಏನ್ ಇವತ್ತು ಬಾರಿ ಖುಷಿಯಾಗಿ ಜೋರ್ ಮಾತಾಡಕತ್ತೀಯ. ಏನ್ ತೋಟದ ಮನೆ ಕಡೆ ಹೋಗ್ಬೇಕಂತ ಮಾಡಿ, ಯಾವ್ದಾದ್ರು ಹುಡುಗಿ ಕಣ್ ನೋಡ್ಬೇಕಂತ ಮಾಡಿಯಾ? ತೋಲೆ ನನ್ನ ರಾಮ ಕಣಲೆ, ರಾಮ ಏನು? ಲಗುನ ಬಾ ಅಂತ ಬೇರೆ ಹೇಳ್ಕಸ. ನಾನು ನಿನ್ ಜೊತೆ ಬಹಳ ಮಾತಾಡೋ ಟೈಮ್ ಇಲ್ಲ ನೋಡಲೆ. ಅರೆ ಬಿಕ್ನಾಸಿ ನನ್ನ ಮಗನ, ನೀನು ಹಾಳಾಗಲ್ಲ. 5 ನಿಮಿಷ ಮಾತಾಡಿದ್ರು ಹುಡುಗನ್ ತೈಸಪ್ಪ, ಹುಡುಗನ ಬಾಕ್ಸ್ 5 ನಿಮಿಷ ಮಾತಾಡಿದ್ರು ಮತ್ತೆ ಅದಕ್ಕೆ ಯಾಕೆ ಅಷ್ಟು ಅವಸರ ಮಾಡ್ತೀ ನನ್ನ ಸರದಾರ? ಹಾಗಾದರೆ ನಾನೇ ಸೇರಿ ಹೋಗೋಣಪ್ಪ. ಚುಕ್ಕಿ ಪಲ್ಲಕ್ಕಿಗಳ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಮಿಡಿಗಿ, ನಿಂತಾಳ ಕಡಿಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಕಿ, ಬರುತ್ತಾಳ ನನ್ನ ಹುಡುಕಿ.
ಹೆಂಡತಿ ಅಣ್ಣನ ಹೆಂಡತಿ ಎಂದು ಖಂಡಿತ ನಾ ಕಟ್ಟಿಗೆ అందమైన కనిపించిన ఆడదాన్ని వదిలిపెట్టేదే లేదు. ನಾನು ಬದುಕುವ ದಿನಗಳೆಲ್ಲ ಬರೀ ಹೆಣ್ಣಿನ ಸೌಂದರ್ಯದಲ್ಲೇ ಹೆಣ್ಣಿನ ಹಂತದಲ್ಲಿ ಬೆಳಗಬೇಕು. ಸುಖವೆಂಬ ಸ್ವರ್ಗದಲ್ಲಿ ಬೆಳಗಬೇಕು. ಬುದ್ಧಿವಂತನಿಗೆ ಹಣ ಹಣ ಸಂಪಾದಿಸುವ ಆಸೆ. ಅಧಿಕಾರ ಅಧಿಕಾರ ಅಧಿಕಾರವಂತನಿಗೆ ನಾನು ನಾನು ರಾಜನಾಗಬೇಕೆಂಬ ಆಸೆ. ಆದರೆ ನನಗೆ ಒಂದೇ ಗುರಿ, ಬರೀ ಹೆಣ್ಣಿನ ಅಂಡ ಎಂಬ ಸ್ವರ್ಗದಲ್ಲಿ ಆಸೆ. ಶ್ರೀಮಂತನಾಗಬಹುದು, ಆದರೆ ಸಂತೋಷ ಇರುವುದಿಲ್ಲ. ಆಸ್ತಿ ಸಂಪಾದಿಸಿದರೆ ದೊರೆಯಾಗಬಹುದು, ಆದರೆ ನೆಮ್ಮದಿ ಇರುವುದಿಲ್ಲ. ಅದೇ ಹೆಣ್ಣು ಜೊತೆಗಿದ್ದರೆ ಅದರ ಮಜವೇ ಬೇರೆ. ನನಗೆ ಬುದ್ಧಿವಂತಿಕೆ ಇದೆ, ಹಣ ಸಂಪಾದಿಸುವ ಆಸೆ ಇಲ್ಲ. ಆದರೆ ದೊರೆಯಾಗುವ ಕನಸಿಲ್ಲ. ನನಗೆ ಒಂದೇ ಗುರಿ, ಬರೇ ಹೆಣ್ಣಿನ ಹಂದವೆಂಬ ಕಾಮದಲ್ಲಿ ಮುಳುಗಿ ರಾಜನಾಗಬೇಕೆಂಬ ಆಸೆ. ನಾನು ಕಣ್ಣಿಟ್ಟಿರುವ ಹೆಣ್ಣುಗಳನ್ನು ಮಾತ್ರ ಬಿಡುವುದಿಲ್ಲ. ಕರ್ನಾಟ ಮಣ್ಣಲ್ಲಿ ಹುಟ್ಟೆ ಸೇರಿನ ಎಪ್ಪಲಿಯ ಹಾಲು ಕುಡಿದು ಬೆಳೆದವನು ನಾನು. ಆದರೆ ನಾನು ಇಷ್ಟಪಟ್ಟಿರುವ ಹೆಣ್ಣುಗಳಿಗಾಗಿ ಇಡೀ ನನ್ನ ಸರ್ವ ಆಸ್ತಿಯೇ ಸರ್ವನಾಶವಾದರೂ ಸರಿ, ನಾನು ಬಿಡುವುದಿಲ್ಲ. ಏಯ್! ಸಾಯುವವರೆಗೂ ಹೆಣ್ಣಿಗಳ ಅನುಭವಿಸುವ ಮನ್ಮಥ ರಾಜ ನಾನಾಗಬೇಕು. ಹೆಣ್ಣಿನ ಸೌಂದರ್ಯವನ್ನು ನಾನು ಕಂಡರೆ ವಾಂಛನಗೊಳ್ಳುವೆ. ಹೆಣ್ಣಿನ ಹಂದವೆಂಬ ಆ ವರ್ಣದಲ್ಲಿ ಅರಸನಾಗಬೇಕು. ಸೃಷ್ಟಿಗೆ ಸುಖ ಕೊಡುವ ಹೆಣ್ಣುಗಳಿಗೆ ಸರದಾರ
ರಾಜನ ಹಿಂದೆ ಬರಲೇಬೇಕು. ವಸ್ತ, ಮಳ್ಳಿ ವಸ್ತ, ನಾವದನೆ వెంటాడి చంపేస్తా. నాకి దాని సుఖమిస్తే వదిలిపెట్టా, లేకపోతే ఈ బంగారంలో బాంధవ్యం అన్న పేరులో చంపి సమాధి చేస్తా. మళ్ళీ వస్తా, నా మొదటి రాత్రి తీర్చుకుపోతా. ಅಯ್ಯೋ ಶಿವನೇ, ಎಲ್ಲಿರುವೆ ತಂದೆ? ನಮ್ಮೂರಲ್ಲಿ ಕುಡಿಯಾಕ ನೀರಿಲ್ಲ, ಅನ್ನ ಇಲ್ಲ. ಈಗಿನ ಕಾಲ ಹುಡುಗಿಯರು ಏನ್ ಶೋಕಿ ಮಾಡ್ತಾರಲ್ಲ, ಏನ್ ಶೋಕಿ ಮಾಡ್ತಾರಲ್ಲ ಈ ಹುಡುಗಿಯರನ್ನು ನೋಡಿ ನೋಡಿ ನನಗೆ ಸುಸ್ತಾಗ್ಬಿಟ್ಟು ಕಂಡ್ರೆ. ಈ ಗ್ರಾಮದಲ್ಲಿ ನಾಟಕದವರು ಅವ್ರೆಲ್ಲ ಮನೆಗೆ ಹೋಗ್ಬಿಡ್ಲಿ. ಅವರು ಸುತ್ತಮುತ್ತ ಇರೋರೆಲ್ಲ ಅವರೇ ಡ್ಯಾನ್ಸ್ ಮಾಡ್ತಾರೆ. ನಿನ್ನ ಜೋಡಿ ಮಾತಾಡೋದೈತಿ, ನೀವ್ ಬಿಡ್ರಿ ಎಲ್ಲ ಚಂದ ಇರ್ತೀರಿ, ಎಲ್ಲ ಸೀಟ್ ತಿನ್ಕೊಂಡು ಎಲ್ಲ ಕುತ್ಕೊಂಡು ಅಂತ ಬಿಡ್ಕೊಂಡು ಕುತ್ಕೊಂಡಿರ್ತೀವಿ ಬಿಡ್ರಿ. ಅಲ್ಲೇ ಮೂದೇವಿ ಎಲ್ಲ ಮೂದೇವ ಅಲ್ಲ ನಿಂದ್ರ ಸ್ವಲ್ಪ ನಂದಿ ಐತಿ ಆಮೇಲೆ ನಿಂದು. ಅಲ್ಲ ನೀನ್ ನೀರಿಗೆ ಬಂದಿಯೇನ? ಏನ್ ಸಮಾಚಾರ? ಯಾವ್ದಾದ್ರು ಹುಡುಗಿ ನೋಡಕ್ ಬಂದಿ ಇಲ್ಲ ಹಾಂಟಿರಿ ನೋಡಕ್ ಬಂದಿ? ಮನೆಗೆ ಯಾರು ಬಂದಿರಿ ಕಣೆ? ನನ್ನನ್ ನೋಡ್ಬೇಕಂದ್ರೆ 7 ಜನ್ಮ ಪುಣ್ಯ ಪಡ್ ನೀನ್ ಇಲ್ಲಿಗೆ ಬರ್ಬೇಕು. ಮನೆಯಾಗ ಯಾರು ಇದ್ದಿದ್ದಿಲ್ಲ ಏನು ನೀರ್ ತರಕ ನಿನಗ? ಮೂದೇವಿ ನೀರ್ ಕುಡಿಯೋ ನಾನು ನಮ್ಮ ಮನೆಯವ್ರಾಗ ಬರ್ಬೇಕು. ಏನಾದ್ರೂ ಗಂಡಸರು ನೀರಿಗೆ ಬರಬಾರ್ದೇನ ರೂಲ್ಸ್ ಐತಲ್ಲ? ಬರ್ಬೇಕು ಆದ್ರೆ ನಿನ್ನಂತ ಗಂಡು ಮಾತ್ರ ಈ ಜನ್ಮದ ಬರ್ಬಾರ್ದು. ಒಳ್ಳೆ ಹೀರ ಇರ್ತಾರ ನೋಡು, ಬೆಳ್ಳನ್ ಫೇಸ್ ಹಿಡ್ಕೊಂಡು ಅಮೇರಿಕದಿಂದ ಹಿಡ್ದು ಇಲ್ಲಿ ನಮ್ಮ ಊರಿಂದ ಬಂದು ನಿಮ್ ಊರಾಗ ಬರ್ಬೇಕು. ನೀನ್ ನೋಡಿದ್ರೆ ಒಳ್ಳೆ ಗೊಡ್ರಗಪ್ಪ ಇದ್ದಂಗಿದೆ, ಒಳ್ಳೆ ಹಂದಿ ತರ ಇದೆ. ಇವ ನೀರಿ ಬಂದ ಲೇ ಡುಮ್ಮಿ ತಿಂದು ಹಂದಿ ತರ ಇದೆ.
ಕಡಪಾದ ನೀರ್ ಆಗೋದಿಲ್ಲ ಕಣೆ. ನಮ್ ತೋಟದ ಕಡೆಗೆ ಬಾ, ಕೆಜಿ ಯಪ್ಪ ಶಿವ ಶಿವ ಸತಿ ತಿನ್ನದ ಎರಡು ಇಷ್ಟೇ ಇಷ್ಟು ಮತ್ ಇವ ನನ್ನ ಡುಮ್ಮಿ ಅಂತನ ರಾಕ್ಷಸಿ ಅಂತನ ಇವ್ ಮನೆ ಹಾರವ ಇವ್ ಎದಕ್ಕಿದ್ದ ಇವ್ ಸಾಯ ಇವ್ ಚೇಳ್ಕಚ್ಚ ಏ ನಿನ್ ಭಯ ಹುಳ ಬೀಳ ನಿನ್ ಜಲಮಕ್ಕ ಇಷ್ಟ ಬೇಕಂತ ನಿನ್ನು ಏನೇ ಮಾಡ್ತೀಯ ಅವ್ರಾಣೆ? ತುಂಬಾ ಜನ ನೋಡ್ಬಿಟ್ಟಿದ್ ಕಣೆ. ಸುಮ್ಮನೆ ನೀರಿಗೆ ಬಂದ್ಯಾ, ನೀರ್ ಇಟ್ಕೊಂಡವಲ್ಲೇ ಬಜಾರೆ ಬಜಾರ ನಿಂದ್ರ ಸ್ವಲ್ಪ ಅಲ್ಲ ಇವನೇ ನಂಗೆ ಮೈ ಮೇಲೆ ಬರಕತ್ತಾನೆ. ನೀನ್ ಯಾ ದೊಣ್ಣೆ ನಾಯಕ ಅಂತ ನಾನು ಯಾರು ಗೊತ್ತೇನು ಗೊತ್ತಿಲ್ಲೇನು ಸಿಪಾಯ ರಾಮನ ಸಸ್ಯ ಏ ಮರೆಯ ನಾನು ಯಾರು ಗೊತ್ತೇನು ಚಿತ್ರದುರ್ಗ ಚೆಲುವೆ ನಿಮ್ಮೂರಿಗೆ ಬಂದೀನಿ ಅಂದ್ರ ನಿನಗೆ ಪುಣ್ಯ ಪಡೆದಿರ್ಬೇಕು ನೋಡು. ಅಲ್ಲ ನಾನು ಯಾರಂತ ಗೊತ್ತಿಲ್ಲ ಮಾತಾಡ್ತಾರ. ನಾನು ಯಾರಂದ್ರೆ ಸಿಪಾಯಿ ರಾಮನ್ ಸೀತೆ ಕಣ ಮರೆಯ ಅವ್ನ ಮುದ್ದಿನ ಸೊಸೆ ನಿನ್ ಜನ್ಮಕ್ಕಷ್ಟು ಬೇಕಿ ಹಾಗ ಲೇ ಸಿಪಾಯಿ ರಾಮನ ಸಸಿ ಅಂತ ಅಲ್ಲಿ ನೀನ್ ನೋಡಿದ್ರೆ ಒಂಥರ ಕಳ್ಳೆ ತರ ಇದ್ದಂಗ ನನ್ನ ಮುಖ ನೋಡಿ ಸುಂದರವಾಗಿ ಹೊಳಿತೈತೆ. ನಿನ್ನ ಮುಖ ಐತೆ ಯಾವ ಅಂದಿ ತರ. ಇವನು ದೊಡ್ಡ ಹತಿ ಇದಂಗಿದ ನಮ್ಮತ್ ಮನ ಹತಿ ಅಂತಾರ. ಇವನ್ ಎಷ್ಟು ಮಟ್ಟಿಗೆ ಎಷ್ಟು ತಿಂದು ಬಂದಿರ್ಬೋದು ಅಂತೀನಿ. ಅಲ್ಲ ಮರಿಯ ನೀನ್ ಹಿಂಗೆ ಮಾತಾಡಿದ್ರ ನಮ್ಮವ್ವ ದ್ರಾಕ್ಷಿಣಿ ಅದಳ. ನಮ್ಮವ್ವ ದ್ರಾಕ್ಷಿಣಿ ಹೇಳಿ ನಮ್ಮ ಅಪ್ಪಂಗೆ ಹೇಳಿ ನೀನು ಬಿಡಿಸ್ತೀನಿ ಅಷ್ಟೇ. ನಾವು ಹೇಳ್ತೀನಿ ಹುಷಾರಿರು. ಸುಮ್ಮನೆ ಹುಡುಗಿ ನೋಡಕ್ ಬಂದಿ, ಹುಡುಗಿ ನೋಡ್ಕೊಂಡು ಹುಡುಗಿ ತಂಟೆ ಬಂದ್ರ ಹಾಕಂಡ್ ಜಡಿತಾರ ನಮ್ಮವ್ರು. ನೀರಿಗೆ ಬಂದ್ರೆ ಅಮ್ಮನಿಗೆ ಅಪ್ಪನಿಗೆ ಅಲ್ಲ ಕಣೆ, ಅಪ್ಪ ಹೇಳ ಎದರದಿಲ್ಲ. ಯಾಕಂದ್ರೆ ನಾವು ನಿಮ್ಮ ನಾನು ನಿಮ್ಮ ಮಾವನ ಮಗ, ನಿನ್ ಸೋದರ ಮಾವ ಕಣೆ. ಇವ ಮಾವ ಅಂತ ಮಾವ ಇದೆಯಾ ಸೀಮೆ ಗಂಡ ಏನಾಗ್ತೀನಿ. ಅಲ್ಲ ಮರಿಯ ನೀನ್ ಯಾವಾಗ ನನಗೆ ಮಾವ ಅದೇ ನಿಮ್ಮಂತ ಕಟ್ಕೊಂಡ ಜೋಲ್ ಚಿರ್ಸ ನಾಯಿಗಳಿಗೆಲ್ಲ ನಮ್ಮ ಮಾವ ಅಂದಿದ್ರ ನಾನೇನು ಊರ್ ಬಸ್ಸಿನ ಇಲ್ಲ ಬೀದಿ ಬಸವಣ್ಣ ನಮ್ಮ ಮಗಳ ನೀನ್ ಗರ್ಭಸಿ ನನ್ನ ಮಗನ ಬೀದಿ ಬಸವಣ್ಣನ ಮಗಳ ಅಂತೀಯಲ್ಲೇ ನೀನ್ ನನ್ನ ಅವಳ ಕಳ. ಅಷ್ಟಕ್ಕೊಂದು ಯಾಕೆ ಬಾಯಿ ಮಾಡ್ತೀಯಲ್ಲೇ? ನನಗೂ ನಿನಗೂ ದೂರ ಸಂಬಂಧ ಐತೆ. ಅಂದ್ರೆ ಮುಂದಿನ ವರ್ಷ ಗಂಡ ಹೆಂಡತಿ ಆಗಿರ್ತೀವಿ ನೋಡು. ಬಂದಿವಂತ ಆಸಗಿಲ್ಲ ಅವ್ರ ಗಂಡ ಹೇಳ್ತಾನೆ. ಇವಾಗ ಎಲ್ಲಿಂದ ಬಂದ ಮುಚ್ಕೊಂಡು ಇಲ್ಲಿಂದ ಹೋದ್ರ ಸರಿ, ಇಲ್ಲಾಂದ್ರ ಮಗನ ನಿನ್ನ ಕಾಲು ತಿಪ್ಪಿ ಬೀಳ್ತಾವ, ನಿನ್ನ ಮೈಯೆಲ್ಲ ವೈಬ್ರೇಷನ್ ಹೋಗುತ್ತಿ. ಮುಚ್ಕೊಂಡು ಹೋಗಿಲ್ಲ ಅಂದ್ರ ಪಟ್ಟಿ ಹೇಟ್ ಗ್ಯಾರಂಟಿ. ಈಗ ನಾನು ಲವ್ ಮಾಡುವ ಕಷ್ಟ ಕಣೆ. ಕಣ್ಣಿಟ್ಟು ನಾನು ಕಿಸ್ ಕೊಡ್ಬೇಕು. ಇಲ್ಲಂದ್ರೆ ನೀನು ಒಪ್ಕೋಬೇಕು ಇವಾಗ. ಇಲ್ಲಂದ್ರೆ ನಾನು ಗಜಮ ಮಾಡ್ಬಿಡ್ತೀನಿ ನೋಡೋದ್ರ. ಮೈ ಮೇಲೆ ಬರಕತ್ತನ ಹೋಗಿ ನೀನು ಹಪ್ಕೋಬೇಕಾ? ಇವಾಗ ಅಷ್ಟೇ ಹಪ್ಕೋಬೇಕಾ? ನೋಡಿದ್ರೆ ಗೊತ್ತಾಗುತ್ತೆ ನೀ ಸರಿ ಇಲ್ಲ ಅಂತ. ಇಲ್ಲಂದ್ರೆ ಚಿತ್ರದುರ್ಗ ಓಡ್ ಹೋಗ್ತೀನಿ ನೋಡಿ. ಇವಾಗ ನಾನು ಬಿಟ್ರೆ ಹಿತ್ಲ ಪಕ್ಕದ ಊರ ಹೋಗಿ ಮತ್ ನೋಡೇ ಬಿಡ. ಓಡಿ ಅಮ್ಮ ನಾಟಕ ಮಾಡುವ ಪರಿ ಕುಣಿತಲ ದೋಸ್ತಾದಾರಿ ಎಬ್ಬಿಸಿ ತೋರಿಸುತ್ತಾಳೆ ನಗರಿ ಹುಡುಗಿರಿ ಹೋಗವ ಹವಾರಿ. ಹಳ್ಳಿ ಜಾತ್ರೆ ನಡೆದೈತೆ ರಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರೆ ನಡೆದೈತೆ ರಾತ್ರಿ, ಬರಬೇಕ ಇಡೀ ರಾತ್ರಿ.
77ನೇ ತಾಯಿಗರ ಮಿಂಡು ಮದಕರಿ ನನ್ನ ಪರಮ ವೈರಿ ನನ್ನ ಕಣ್ಮುಂದೆ ಬಂದು ನಿಂತರೆ ಅವನೊಬ್ಬ ಚಂಡ. ಅದನ್ನು ತೊರೆದು ತಟ್ಟಿ ಮೀಸಿಸಿದರೆ ಆಡುವುದು ಅವನ ರುಂಡ ಮೊಂಡ. ಹಣ ಹಣ ಎಂದರೆ ಬಾಯಿ ಬಿಡುವುದು. ಈ ಹಣಕ್ಕಾಗಿ ಪರದಾಡಿತು ಈ ನನ್ನ ಮನ. ಈಗ ನನ್ನ ಹತ್ತಿರವಿದೆ ಲೆಕ್ಕವಿಲ್ಲದ ಚೋಣ. ಇದೇ ಹಣದಿಂದ ಮುಂದೆ ಬರುವ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸುರಿವೇ ಮಾಡಿಬಿಡುವೆ ಈ ಬಡಪಾಯಿಗಳಿಗೆ. ಆಗ ನಾನಾಗುವೆ ಜನರನ್ನಾಳುವುದರೆ. ಯಾರು ಸೃಷ್ಟಿಸಿದರೆ ಈ ಜಗತ್ತನ್ನು ಅವರಿಗೆ ನನ್ನ ಅಭಿನಂದನೆಗಳು. ಯಾರು ಸೃಷ್ಟಿಸಿದರೆ ಹೆಣ್ಣಿನ ಅಂದವನ್ನು ಅವರಿಗೆ ಕೋಟಿ ಕೋಟಿ ನಮನಗಳು. ಬಹಳ ಬುದ್ಧಿವಂತಿಕೆಯಿಂದ ಮೇಲೆ ದಾಡುತ್ತಿರುವ ಕುಲ ಕೋಟಿ ಕನ್ನಡಿಗರಿಗೆ ಈ ಜೈರಾಜನ ನಮಸ್ಕಾರಗಳ. ನಾ ಇಟ್ಟ ಗುರಿ ಬೇರೆಯವರಿಡಬಾರದು. ಒಂದು ವೇಳೆ ಇಟ್ಟರೆ ಅವರು ಬದುಕಿರಬಾರದು. ನಾನೇ ಶ್ರೀಮಂತನಾಗಬೇಕು. ಗಿರಿ ಶಿಖರದ ಮೇಲೆ ವರ್ತಿರದಂತೆ ನಿಲ್ಲಬೇಕು. ಅಂದು ನನ್ನನ್ನು ಜೈಲಿಗೆ ಕಳಿಸಿದವಳು ಕೇವಲ ಒಂದು ಯಕಚಿತ್ತಿ ಹೆಣ್ಣು. ಅಂಕಿತ, ನನ್ನ ದೇಹದ ರಕ್ತದ ಕಣ ಕಣದಲ್ಲೂ ನಿನ್ನನ್ನು ಪಡೆಯುವ ಛಲ ತುಂಬಿಕೊಂಡಿದೆ. ಈ ಜೈರಾಜ್ ಯಾವುದರಲ್ಲೂ ಸೋತಿಲ್ಲ, ಇಷ್ಟಪಟ್ಟಿದ್ದನ್ನು ಬಿಟ್ಟಿಲ್ಲ. ಅಂಕಿತ, ನೀನು ನನಗೆ ಕೊಟ್ಟರೆ ಪ್ರೇಮ ಸಂದೇಶ, ಇಲ್ಲವಾದರೆ ನನ್ನ ಕೈಯಲ್ಲಿ ಆಗಲೇ ಈ ಅವಕಾಶ. ಧೈರ್ಯ ಇದ್ದವನು ಧೀರ, ಛಲ ಇದ್ದವನು ಸರದಾರ, ರಸಿಕತೆ ಇದ್ದವನೇ ಅಮ್ಮೀರ. ಅವನೇ ಈ ಹೆಣ್ಣುಗಳ ಪಾಲಿಗೆ ಕೆಲವ ರಾಜಕುಮಾರ. ಅಂಕಿತ, ಆರಾಡು, ಕುಣಿದಾಡು, ಮೆರೆದಾಡು. ಆದರೆ ನಿನಗಾಗಿ ಸಿದ್ಧವಾಗಿದೆ ಮಲ್ಲಿಗೆಯ ಮಂಚ. ಅಂಕಿತ, ನೀನು ನನ್ನ ಕಣ್ಣಿಗೆ ಕಂಡಾಕ್ಷಣವೇ ಈ ನಿನ್ನ ಅಂದವೆಂಬ ರೂಪವನ್ನು ಮುಟ್ಟಿ ಮುಟ್ಟಿ ಆಡಲು ಬಿಡಲಾರೆ. ಅಂಕಿತ, ಹೆಣ್ಣಿನ ಹಿಂದೆ ಹೋದವನ ಗುಲಾಮ, ಹೆಣ್ಣಿನ ಮಾತು ಕೇಳದವನು ಕದೀಮ, ಹೆಣ್ಣನ್ನು ಪಡೆದವನೇ ಫಲಭೀಮ. ನನ್ನ ಮುಂದೆ ಮೀಸಿ ತಿರುವಿದವರೆಲ್ಲ ಮಣ್ಣ ಆಗಿ ಹೋಗಿದ್ದಾರೆ. ನಾನೇ ಎಂದು ಮೆರೆದಾಡಿದವರೆಲ್ಲ ಕಾಣೆಯಾಗಿದ್ದಾರೆ. ಈಗ ನನ್ನ ಮುಂದೆ ನಿಲ್ಲುವುದಕ್ಕೂ ಭಯಪಡುತ್ತಾರೆ. ಈ ಜೈರಾಜ್ ಜಗತ್ತನ್ನಾಳುವ ಅಧಿಪತಿ, ಬ್ರಹ್ಮ ಜಗತ್ತನ್ನು ಸೃಜಿಸಿದ. ಆದರೆ ಆಳುತ್ತಿರುವುದು ಮಾತ್ರ ನಮ್ಮಂತವರೇ ಹೊರತು ಆ ಬ್ರಹ್ಮನಲ್ಲ. ಶ್ರೀಮಂತಿಕೆ ಸಿಂಹಾಸನದಲ್ಲಿ ಕುಳಿತವನು ಎಂದಿಗೂ ಬೀಳಲೆ. ಅಂಕಿತ, ಈ ಅಂದ ಎಂಬ ಪ್ರೇಮ ಪಂದ್ಯದಲ್ಲಿ ಆಡುತ್ತಿರುವ ನಿನ್ನನ್ನು ಈ ನನ್ನ ಕಪಿಮುಚ್ಚಿಯಲ್ಲಿ ಹಿಡಿದು ಹೋದರೆ ನನ್ನ ಹೆಸರು ಜೈ ರಾಜನೇ ಅಲ್ಲ.
ಜೈಕಾರ ಜೈಕಾರ ಈ ವಾಲ್ಮೀಕಿ ಹುಡುಗರ ಚಮತ್ಕಾರ. ವಸ್ತ ಬಳ್ಳಿ ವಸ್ತ ಬೊಮ್ಮಾಲೆ ಮೊದಲ ಬೊಮ್ಮಾಲೆ ನಿನ್ನದಲ್ಲ. ನಾನು ನೋಡಮ್ರೆ ಪೋಯಿಸ ನಂದು ಪೋಯಪ್ಪ ನಂದು ಪೋಯ ನಿನ್ ಮನೆ ಕಾಯವ್ವ ನೀನ್ ಹಾಳಾಗೋಗ ನೀನ್ ಚೇಳ ಕಚ್ಚ ನೀನ್ ನಾಲ್ಕು ಚೀಯ ಬಂದಿದ್ದಲ್ಲ ನಿನ್ ಗೊತ್ಕೊಂಡು ದೊಡ್ಡರಾಗ ಕೆಲಸ ಎಂದು ನೋಡ ಈ ದೊಡ್ಡ ಚಪ್ರ ಕೆಲಸ ಬಂದಿಪ್ಪಿಲ್ಲ ಎಷ್ಟೊಂದ್ರ ಬಂದಿಪ್ಪಿಲ್ಲ ಚಪ್ರ ಮುಂದಿನ ತೊಳ್ಕೊತ వచ్చే ಯಾರನ್ನಾರ వచ్చిందిరా వచ్చి ತೊಳ್ಕೊತ ನೀವು బాగుందా పోత పోత మైందంతా సూర్యగిత్త ఎర్రగిత్త వేసుకొస్తావా బిల్లనా భారీ వస్తా పిల్ల బాగుంది చూడరా పిల్లలు వస్తుంటే తోకపోతా ಎಪ್ಪ ಚಿತ್ರದುರ್ಗ ಹೊಡಿದಿದೆ ಇದು ಕೈ ಹಾಕಿದ್ರು ಹೋಗ್ತೀನಿ ಆಮೇಲೆ ನಿಂದ್ರಸುಮ ಯಾ ಸೈಡ್ ಬೇಕು ಕೇಸವಾನಿಕೆ ಯಾಕೆ ಎಟ್లా ನಮ್ಮಂದ್ರ ತೋರ್కపోతా ನೀನು ಅದು ಯಾವ ಎಲ್ಲಿದ್ರು ಬರಬರಿಯ ನೀನು ಮುಸುಡಿಯಾದ್ರು ನೋಡೋಣ ಎಷ್ಟು ಹಂಗಿದೆಯಾ ಕರ್ರಾಗಿದೆಯಾ ಬೆಳಗಿದೆಯಾ ಅಂತ ఏరా జమగా సూర్యగిత్త బయలుతో పిల్లలు వేసుకొని పిల్లల నేను వస్తున్నాను రెడీగా పట్టుకోలేదురా పని పిల్లల్ని పిల్ల యాలరా పిల్లనై అమ్మా నీవంత అందం ఉన్నావు నీకు ఎవరన్నారు మా పంది పిల్లలు ఉన్నావు అంతే నేను నేరా జమగా ఏం ఊరుకుంటా మరియా ఏం చెప్తావు ఏం లేదు నువ్వు అక్కడ మా పంది పిల్ల అడ్డాడుతున్నావా ఆవిడన్నానంటే నేనే మనలేను ఏ కన్నడ చెప్పడం మరియా కన్నడ చెప్పు తెలుగు రాదా ಎಲ್ಲ తెలుగులోనే ఉన్నారు हमको तेलुगु नहीं ओनली कन्नड़ है कन्नड़ बोलो जी అమ్మ ఇందెల్ల తెలుగు వచ్చారు నీ ఒకటి కన్నడ అనుకున్నానంటే आपको हिंदी आती नहीं हमको हिंदी आती हमको तुम बोला आता है हाँ मन बोला आते हैं कन्नड़ बोला बोला आता है ಎಪ್ಪ ಬಾರಿ ದೊಡ್ಡದಿದ್ರಿ ಇವ ಸರಿ ಇಲ್ಲ ಇವ ಹಂಗ ಮಾತಾಡ್ತಾ ನಾವು ಮೈ ಮೇಲೆ ಹಾಕಿ ಬಿಡ ಇವ ಎಂತ ಮಾಡಿ ಮಾಡಿ ಅಂತ कैसा ఏరా జంగా కొల్కతాకింత వస్తున్నారా ಅವ ಎಲ್ಲ ಬಿದ್ದಿದ್ದೇನ ಏನ ಪಾಪ పిల్లలు రారలే నాకంతా సహాయ అయిపోయింది ఎవరికైనా కట్టేసి వస్తున్నాను రెడీగా పట్టుకోరా జంగా ఏ కన్నಡ చెప్పడం మరయ్య అమ్మో ನಿನ್ ತಂದೆದಮ್ಮ పంది పిల్లలు అంటే నీకు యాద చెప్తున్నావు నువ్వు ఇంత అందంగా ఉన్నావు నువ్వు తిన్నకలు ಇವ್ ಏನ್ ಬೈದಾರೋ ಏನ್ ಮಾಡ್ತಾನೋ ಒಂದು ಗೊತ್ತಿಲ್ಲ ಭಾಷೆಗೆಲ್ಲ ಹಾಕ್ಬಿಟ್ಟು ಸುರಿದಿರಲ್ಲ ನಾನು ಹೇಳ್ತೀನಿ ನೋಡಿ ನೀವು ಚೆನ್ನಾಗಿದ್ದೀಯ ನೀನೇನು ಕಣ್ಣ ನಾನು ನಾನು ಚೆನ್ನಾಗಿದ್ದೀನಿ ನೀನು ಹೌದು ನಿಮ್ಮ ಅವ್ವನ ನಾನು ಅಷ್ಟು ಚೆನ್ನಾಗಿದ್ದೀನಿ ಏಯವ್ವ ನಿಮ್ದೆಲ್ಲ ಕಣಬಿದ್ರೆ ನಮ್ದೆಲ್ಲ ದೃಷ್ಟಿ ಆಗ್ಬಿಡ್ತಿ ನಿಮ್ದು ಕೆಟ್ಟ ಕಣ್ಣು ನಮ್ದಕ್ಕೆ ಹಾಕ್ಬೇಡಿ ಅದು ಒಳ್ಳೆ ಕಣ್ಣು ನೋಡ್ರಿ ನಿಮ್ದು ಕಣ್ಣು ನೋಡಿದ್ರೆ ನಮ್ದಕ್ಕೆ ಭಯ ಹೋಗುತ್ತೆ ಹೌದೇನ್ರಿ ಹೌದು ಬಿಡ್ರಿ ಅಲ್ಲ ನಾನೇನೋ ಕುಡುಕ್ ನಿಷ ಹಂಗ ಬಂದು ದಿಕ್ಕಿ ಬಿಡ್ರಿ ಮರಿಯ ಏಪ್ಪ ಚಕ್ರ ಅರೆ ಮರಿಯ ನೀನ್ ಏನ್ చెప్తావు ఏం లేదు నాకు ಒಂದು ಹತ್ತು ಮಾಡೋದು నాకు 15 జనం ఉన్నా పంది పిల్లలు పెట్టినారు అంటే పంది పిల్ల కాదు పిల్లలు పెట్టినవారు అంటే ఓ అంటే భ్రమ నీ ప్రేమలో ఉన్నది అంటే ನೀವು ನಾವಲ್ಲ ರಿಯಲಿ ಭ್ರಮನೇ ಬಿಡ್ತಿರೋದು ನೀವು ನಮ್ದು ನಿಜ
ಇಷ್ಟರಲ್ಲಿ ಇವ್ರು ಒಂದು ಸತ್ಯ ಮಾತು ಹೇಳಲ್ಲ. ಅಕ್ಕೋ ನನ್ ತಪ್ಪು. ಏಮ ಅಲ್ಲ ಮರಿಯ ನೀನು ಬಂದ ನಾನು ಹಂಗೆ ನಿನ್ನಂತ ಪಿನ್ನಾಸಿ ನನ್ನ ಮಗನ ನಾನು ಡಿಕ್ಕಿ ಹೊಡೆದೆ. ದಯವಿಟ್ಟು ನೀನು ಕೈ ಮುಗಿತಿ ಏನು ಮಾತಾಡ್ಬೇಡ. ಅಪ್ಪ ಮರೆಯ ಓದಿ ಸಕ್ಕಿದ್ಯಾ ಇದೆಯಾ ಸಕ್ಕಿದ್ ಹೋದ್ಯಾ ಇವಾಗ ಬ್ಯಾಟ್ರಿ ಬರ್ತೀನಿ ನೋಡು. ಬರೋಣ ಇಷ್ಟೊತ್ತ ಎಲ್ಲಿ ಹೋಗಿದ್ದೆ? ನನಗೆ ನೀನ ಹೇಳು ನಮ್ಮ ಮನೆಯಲ್ಲಿ ಮದುವೆ ಮಾಡ್ತಿಲ್ಲ ಅಂತಾರಷ್ಟೇ. ಹೌದೇನೋ ರಿಯಲಿ ರಿಯಲಿ ನಿನ್ನಾನೇಗು ನನ್ನಳೆ ಇಟ್ರ ನಮ್ಮ ಅವ್ವ ಇದ್ದಾಳ ಮರೆಯ ನನಗೆ ಹಾಕೊಂಡು ಜಡಿತಾಳ ಆಮೇಲೆ ನನಗೆ ಶಕ್ತಿ ಐತೆ ಗಂಡಸ್ತಾನ ಐತೆ ಎಲ್ಲ ಐತೆ. ಮಾರಾಕತ್ತಿಕ್ಕಿ ಏನ್ ಮಾಡೋಣ ಮದುವೆನೇ ಮಾಡಂಗಿಲ್ಲ ನಮ್ಮ ಮನೆಯವರು. ನಿನ್ನಂತ ಮುಸಿರೋದ್ರಿ ನೀ ಯಾ ಎಣ್ ಸಿಕ್ತಾಳ ಅಂತೀನಿ. ನಿನ್ ಮಗ ನೋಡಿದ್ರೆ ನಾಯಿ ಕೂಡ ಓಡೋಗುತ್ತಿ. ನಿನ್ನ ನೋಡಿ ಎಮ್ಮೆಗಳು ಮುಗಿಸೋಳಲ್ಲ. ನಿನ್ ಪಿತ್ತಾಸಿ ನನ್ನ ಮಗ ನಾನೇನ್ ಪಾಪ ನೀನ್ಗಿಂತ ಕಮ್ಮಿ ಆಗಿನ. ಬಾರಿ ಚಲೋ ಇದೀವಿ. ಅಲ್ಲ ನನ್ನನ್ನ ನೀನ್ ಎಮ್ಮಿಗೆ ಹೋಲಿಸಿ ಮಾತಾಡ್ತೀಯಲ್ಲ, ನಾನು ಯಾರು ಅದೀನಿ? ಚಿತ್ರದುರ್ಗದ ಬೆಳಗ್ಗೆ ಅದೀನಿ. ನೀನ್ ಏನ್ ಮರಿಯ ನೀನು ಕೊರಲಾಗಿರಲ್ಲ ಒಂದು ಸಾಯ. ನಿನಗೆ ಕೊರೋನಾ ಬಂದದ್ ನೋಡು ನನಗಂತ ಅಷ್ಟೇ ದಿನ. ಅಯ್ಯ ನಿನ್ನ ಎಳ ಇವಾಗಿನ ಸ್ವಚ್ಛ ಬಂದಿನಿ ಮರಿಯ ಕೊರೋನಾ ಅಂತೀರ ನೀನು ಏನು ರೋಗ ಬಂದೈತಂತೀನಿ ಬರಬಾರ್ದು ಬರಂಗಿಲ್ಲ. ಪ್ರೀತಿ ಮಾಡುವೆ ನೀನ್ ಮಾಡ್ತೀಯ ನೀನು ಮುಸುಳಿಗಿಸ್ ಬಗ್ಗೆ ಹಾಕ ಮಾಡುವೆ ಪ್ರೀತಿ ಬಾ. ಪ್ರೀತಿಯ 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 ಪ್ರೀತಿಯ
ಅಷ್ಟೇ ಮುಸುಡಿಗೆ ಇಷ್ಟ. ಪ್ರೀತಿಯ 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 ಬಣ್ಣದ ಒಲವು ತುಂಬಿದ ಹೂಗಳು, ನೋಡಿದರೆ ನಾಚುವ ನವಿಲುಗಳು, ಈ ನನ್ನ ಹೃದಯವನ್ನು ಸೇರುವವಳು ನನ್ನವಳು. ಈ ಶುಭ ಸಮಯದಲ್ಲಿ ಅವಳು ನನ್ನ ಜೊತೆ ಇದ್ದರೆ ಹಾ ನಂದುವೆ ನನ್ನ ಮನದಲ್ಲಿ. ಏನ್ರಿ ಅಲ್ಲ ಏನು ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಊಟ ಮುಗಬೇಕು. ಬನ್ನಿ ಇಬ್ಬರು ಸೇರಿ ಊಟ ಮಾಡೋಣ. ಊಟ ಮಾಡುವಕ್ಕಿಂತ ಮುಂಚೆ ಅಕ್ಷತಾ ಒಂದೇ ಒಂದು ಮುತ್ತು ಕೊಡೆ. ಜಾನಕಿ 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 ನಾಯಕಿ ನಾಯಕಿ ನಾಯಕಿ.
ಜಾನಕಿ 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 ಅಕ್ಷತಾ, ಇಲ್ಲಿ ನೋಡು, ನಮ್ಮ ತೋಟದಲ್ಲಿ ಹಕ್ಕಿಗಳು, ಪಕ್ಷಿಗಳು, ಹೂಗಳು ಎಷ್ಟೊಂದು ಸಂತೋಷವಾಗಿವೆ. ಈ ಜೀವಿಗಳ ಸಂತೋಷವನ್ನು ಕಂಡರೆ ನನಗೆ ಊಟದ ಹಸುವೆ ಆನಂದವಾಗಿದೆ. ಹೌದು, ನೀನೇಕೆ ತೋಟಕ್ಕೆ ಬುದ್ಧಿ ತಂದೆ? ನಾನೇ ಹೊರಟಿದ್ದೆ, ನೀನೇಕೆ ಬರುವುದಕ್ಕೆ ಹೋದೆ? ಮೊದಲೇ ನೀನು ಮಹಾರಾಣಿಯಂತೆ ಬೆಳೆದವಳು, ಈ ಹೊತ್ತಲ್ಲಿ ಬರುವುದು ಸರಿಯಾಗಿದೆ ನನ್ನ ಚಿನ್ನ? ಮಾರಾಣಿಯಂತೆ ಬೆಳೆದೋಳು ನಿಜ. ಹಾಗತ್ತ ಗಂಡನಿಗೆ ಕಷ್ಟ ಕೊಡುವ ಹೆಣ್ಣು ನಾನಲ್ಲ ರೀ. ಅಲ್ಲ, ನನಗೋಸ್ಕರ 3 ಹೊತ್ತು ಊಟ ಹಾಕುವುದಕ್ಕೆ ನೀವು ಅದೆಷ್ಟು ಕಷ್ಟ ಪಡ್ತಿದ್ದೀರಾ? ನಿಜವಾಗ್ಲು ನಿಮ್ಮಂತ ಗಂಡ ಸಿಗ್ಬೇಕಾದ್ರೆ ನಾನು ಪುಣ್ಯ ಮಾಡಿರ್ಬೇಕು. ಅಂದ ಮೇಲೆ ಒಂದು ಬಾಕ್ಸ್ ತಂದು ನಿಮ್ಗೆ 3 ತುತ್ತು ತಿನ್ಸೋದು ಕಷ್ಟನಾ? ಬನ್ನಿ ಮೊದಲು ಊಟ ಮಾಡೋಣ. ಅಕ್ಷತಾ, ನನ್ನ ಜೀವನದಲ್ಲಿ ಸಾಕಷ್ಟು ಜನ ಹುಡುಗಿಯರನ್ನು ನೋಡಿದ್ದೇನೆ ಕಣೆ. ನಾನು ನಮ್ಮಪ್ಪನ ಮನೆಯಲ್ಲಿ ಮಹಾರಾಣಿಯಂತೆ ಬೆಳೆದವಳು. ನಾನು ಕೆಲಸ ಮಾಡುವುದಿಲ್ಲ. ತಾಳಿ ಕಟ್ಟಿದ ತಪ್ಪಿಗೆ ಎಲ್ಲ ನೀನೇ ತಂದಾಕು ಎನ್ನುವ ಕಲಿಗಾಲ ಇದಾಗಿದೆ. ಆದರೆ ಎಲ್ಲ ಹುಡುಗಿಯರಂತೆ ಅಲ್ಲ. ನೀನು ಬೆಳೆದಿದ್ದು ಅರಮನೆಯಲ್ಲಿ. ಕಷ್ಟದ ಅರ್ಥ ತಿಳಿಯದ ಹುಡುಗಿ ನೀನು. ನಿಜವಾಗಲು ನಿನ್ನ ಮನಸ್ಸು ಅಮೂಲ್ಯವಾದುದು ಕಣೆ ಅಕ್ಷತಾ. ರೀ, ಎಷ್ಟೇ ಶ್ರೀಮಂತರಾದರೇನು, ಹೊಟ್ಟೆ ಹಸಿದಾಗ ರೈತರು ಬೆಳೆದಿದ್ದ ಅನ್ನವನ್ನೇ ತಿನ್ನಬೇಕು. ಭೂಮಿ ಮೇಲೆ ನಡೆಯಬೇಕು. ಅಷ್ಟೇ ಏಕೆ, ಆಕಾಶದಿಂದ ಬಿದ್ದ ನೀರನ್ನೇ ಕುಡಿಯಬೇಕು. ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡಿ. ಬನ್ನಿ ಇಬ್ಬರು ಸೇರಿ ಊಟ ಮಾಡೋಣ. ತಿನ್ನಿಸು ನನ್ನ ಚಿನ್ನ. ಹೋಳಿಗೆ ಊಟ ಇವತ್ತೇ ಮಾಡಿರುವಲ್ಲ, ಏನೇ ಅಂತ ವಿಶೇಷ? ರೀ, ನೀವು ತಂದೆ ಆಗ್ತಾ ಇದ್ದೀರಾ. ನನಗೀಗ 3 ತಿಂಗಳು. ಅದಕ್ಕೆ ಸಿಹಿಯಾದ ಅಡುಗೆ ಮಾಡ್ತಿದ್ದೀನಿ. ಅಕ್ಷತಾ, ನಿನ್ನ ನಾಚಿಕೆಯ ಕಮಲದ ಕಣ್ಣು ಆನಂದ ಎಂಬ ಸಾಗರದಲ್ಲಿ ತುಂಬಿ ಹರಿಯಲಿ. ನಮ್ಮಿಬ್ಬರ ಸಂಗಮದಲ್ಲಿ ಹುಟ್ಟಿ ಬರುವ ಮಗುವಿಗೆ ಎಂದು ಸಂತೋಷ ಹೀಗೆ ಉಳಿಯಲಿ. ಪ್ರೇಮ ಪುಷ್ಪ ಸಾಗರದಂತೆ ನಾವು ಎಂದೆಂದಿಗೂ ಜೊತೆಗಾಗಿರೋಣ ನನ್ನ ಅಕ್ಷತಾ. ಹಲೋ, ನೀವೆಲ್ಲ ಸ್ಟೇಜ್ ಅಲ್ಲಿ ಇದ್ರೆ ಪದ್ಯ ಬಿಡಕ್ಕಾಗೋದಿಲ್ಲ.